ವೆಲ್ಕಮ್ ಟು ಕ್ರೈಮ್ ರಿಪೋರ್ಟರ್. ನಿಮ್ಮ ನಡುವೆನೆ ಇದ್ರೂ ಪೂರ್ತಿಯಾಗಿ ಕಾಣಲ್ಲ ಈ ಪಾತಕ ಲೋಕ. ನಮ್ಮ ಕ್ರೈಮ್ ರಿಪೋರ್ಟರ್ ಟೀಮ್ ಕ್ರೈಮ್ ಬೀಟ್ಗೆ ಇಳಿದ್ರೆ ಪಾತಕಗಳು ಬಯಲಾಗ್ತವೆ, ಪಾತಕಿಗಳು ಸಿಕ್ಕಿ ಬೀಳ್ತಾರೆ, ಪೊಲೀಸರು ಕುತ್ಕೊಂಡು ಕತೆ ಹೇಳ್ತಾರೆ. ಬನ್ನಿ, ಇಂತಹ ಅಪರಾಧ ಜಗತ್ತಿನ ಕುರಿತ ವಿಭಿನ್ನ ನೋಟವೇ ಈ ಕ್ರೈಮ್ ರಿಪೋರ್ಟರ್. ಒಡ ಹುಟ್ಟಿದ ಅಣ್ಣ ತಮ್ಮ ಬಡ್ದಾಡ್ಕೊಂಡು ಸಾಯೋ ಸಾಕಷ್ಟು ಉದಾಹರಣೆಗಳಿವೆ. ಆದ್ರೆ ಇನ್ನೂ ತನಕ ಯಾವ ಅಣ್ಣಂದಿರೋ ಸ್ವಂತ ತಂಗಿಯನ್ನ ಸಾಯಿಸೋದಕ್ಕೆ ಹೋಗಿರ್ಲಿಲ್ವೇನೋ. ಆ ದುರಂತ ಕೂಡ ಈಗ ನಡೆದು ಹೋಯ್ತು. ಅಲ್ಲಿ ಹರೆಯದ ಹುಡುಗಿ ಸೋದರರ ಸಿಟ್ಟಿಗೆ ಬಲಿಯಾದ್ಲು. ಆಕೆಯನ್ನ ಸಾಯಿಸೋ ಮೊದಲು ಇನ್ನೊಂದು ಜೀವ ಬೆಂಕಿಯಲ್ಲಿ ಬೆಂದು ಹೋಗಿತ್ತು. ಇದು ಒಂದು ರೀತಿಯ ಮರ್ಯಾದಾ ಹತ್ಯೆಯ ಕಥೆ. ಒಂದು ಕೆಟ್ಟ ಸುದ್ದಿ ಕೇಳಿ ಬೀದರ್ನ ಪಕ್ಕಚೌಡಿ ಗ್ರಾಮದ ಜನ ಓಡ್ಕೊಂಡು ಹೋದ್ರು. ಅಲ್ಲಿನ ಸಿಕಂದ್ರಾಪುರದ ಸಣ್ಣ ಕಾಡಿನಲ್ಲಿ ಕೊಳೆತು ನಾರ್ತಾ ಇದ್ದ ಶವ ಕಾಣಿಸಿತ್ತು. ಹುಳ ಹುಪ್ಪಡಿಗಳು ಮುತ್ತಿಕೊಂಡಿದ್ದ ಆ ಶವವನ್ನ ಗುಂಡಿಗೆ ಗಟ್ಟಿ ಇರೋರು ಮಾತ್ರ ನೋಡೋದಕ್ಕೆ ಸಾಧ್ಯ. ಜೊತೆಗೆ ಹತ್ತಿರ ಹೋಗೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋಷ್ಟು ಕೊಳೆತು ನಾರ್ತಾ ಇತ್ತು ಆ ಹೆಣ. ಆದ್ರೂ ಹಳ್ಳಿ ಜನ ಕಷ್ಟಪಟ್ಟು ಹತ್ತಿರ ಹೋಗಿ ನೋಡಿದಾಗ ಗೊತ್ತಾಗಿದ್ದು ಹೆಣವಾಗಿ ಬಿದ್ದವನು ಹುಡುಗ ಅನ್ನೋದು. ಅಲ್ಲಿ ಕೊಳೆತ ಕರುಕಲು ಶವವಾದವನು ಬಕ್ಕಚೌಡಿ ಗ್ರಾಮದ 22 ಪ್ರಾಯದ ಹುಡುಗ ವಿನೋದ್. ಈ ಹುಡುಗನ ಹೆಣ ನೋಡಿದ ಹೆತ್ತವರು ಸ್ಟೇಷನ್ಗೆ ಓಡ್ ಹೋಗಿ ಮಗ ಮರ್ಡರ್ ಆಗಿದ್ದಾನೆ ಅಂತ ಒಂದು ಕಂಪ್ಲೇಂಟ್ ಕೊಟ್ರು. ಪೊಲೀಸರು ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿ ಹೊರಟಿದ್ದಾರೆ. ಆಗ್ಲೇ ಇನ್ನೊಂದು ಡೆಡ್ ಬಾಡಿ ಕಾಣಿಸಿತ್ತು. ಪಕ್ಕದ ಕಮಠಣ ಅರಣ್ಯ ವಲಯದಲ್ಲಿ ಹುಡುಗಿಯೊಬ್ಬಳ ದೇಹ ಥೇಟ್ ವಿನೋದ್ ಶವ ಸಿಕ್ಕ ಸ್ಥಿತಿಯಲ್ಲೇ ಬಿದ್ದಕೊಂಡಿತ್ತು. ಅದು ಅದೇ ಬಕ್ಕಚೌಡಿ ಗ್ರಾಮದ ಹರೆಯದ ಹುಡುಗಿ ರೇಣುಕಾಳ ಡೆಡ್ ಬಾಡಿ. 7/9/2011 ವಿನೋದನ್ ತಂದೆ ಬಂದು ಕಂಪ್ಲೇಂಟ್ ಕೊಡ್ತಾನೆ. ಅವ್ರ ತಂದೆಯವರು ಮಲ್ಲಿಕಾರ್ಜುನ್ ಅಂತ ಕಂಪ್ಲೇಂಟ್ ಕೊಡ್ತಾರೆ. ನಮ್ಮ ಮಗನ ಹಿಂಗೆ ಮರ್ಡರ್ ಆಗಿದೆ ಅಂತೇಳಿ ಕಂಪ್ಲೇಂಟ್ ಕೊಟ್ಟಾಗ ಅದರ ಆಧಾರ ಮೇಲೆ ಕೇಸ್ ರಿಜಿಸ್ಟರ್ ಆಗುತ್ತೆ. ಅದೇ ರೀತಿಯಾಗಿ ಅದೇ ದಿವಸ ಶಾಮಣ್ಣ ಸಹ ಕಂಪ್ಲೇಂಟ್ ಕೊಟ್ಟಿರ್ತಾನೆ. ಅದರ ಆಧಾರ ಮೇಲೆ ರೇಣುಕಾಗಿ ಮರ್ಡರ್ ಮಾಡಿದ ಬಗ್ಗೆ ಕೇಸ್ ದಾಖಲಾಗಿದೆ. ಒಂದೇ ದಿನ 2 ಮರ್ಡರ್ ಕೇಸ್ ಬರ್ಕೊಂಡ ಪೊಲೀಸರು ಪ್ರಕರಣದ ತನಿಖೆಗೆ ನಿಂತಾಗಲೇ ಗೊತ್ತಾಗಿದ್ದು ಸತ್ತವರಿಬ್ಬರು ಒಂದೇ ಕುಟುಂಬದವರು ಅನ್ನೋದು. ಮೃತ ವಿನೋದ್ನ ಚಿಕ್ಕಪ್ಪನ ಮಗಳು ಆ ರೇಣುಕ. ಆ ತಕ್ಷಣ ಅವರಿಬ್ಬರನ್ನು ಒಬ್ಬರೇ ಯಾರೋ ಮರ್ಡರ್ ಮಾಡಿರಬಹುದು ಅನ್ನೋ ಯೋಚನೆ ಪೊಲೀಸರಿಗೆ ಬಂತು. ಆದರೆ ವಿನೋದ್ ಮನೆಯವರು ದೂರು ಕೊಟ್ಟಿದ್ದು ಈ ರೇಣುಕಾ ಮನೆಯವರ ವಿರುದ್ಧ. ಯಾಕಂದ್ರೆ ಅವನು ಅವತ್ತು ಮನೆಯಿಂದ ಹೋಗಿದ್ದು ರೇಣುಕಾಳ ಇಬ್ಬರು ಅಣ್ಣಂದಿರಾದ ಓಂಕಾರ ಮತ್ತು ಶೈಲೇಶ್ನ ಜೊತೆಗೆ. ಆ ನಂತರನೇ ಅವನು ಮನೆಗೆ ವಾಪಸ್ ಬಂದಿರಲಿಲ್ಲ. ಹಾಗಾಗಿ ಸಹಜವಾಗಿ ಅವರ ವಿರುದ್ಧ ಕಂಪ್ಲೇಂಟ್ ಕೊಟ್ರು. ನಮ್ಮ ತಮ್ಮ 4 ಗಂಟೆಗೆ ಹೋಗ್ಯಾನ. 4 ಗಂಟೆಗೆ ಶೈಲೇಶ ಕರ್ಕೊಂಡು ಹೋಗ್ಯಾನ ಬಕ್ಚೋಡಿ. ಅದೇ ಶೈಲೇಶ, ಸುನಿಲ, ಅನಿಲ ಮತ್ತು ಶೈಲೇಶ, ಓಂಕಾರ, ಸೋಮನಾಥ, ಭದ್ರೇಶ ಅವ್ರು ಇಷ್ಟು ಮಂದಿ ಕೈ ಅದಾಗ 4 ಗಂಟೆಗೆ ಊರಾಗಿಂದು ಕಿಲ್ತಕ್ಕ ಹೋಗ್ಬಾರವ ಅಂಥೇಳಿ ಕರ್ಕೊಂಡು ಹೋಗ್ಯಾರ. ಆಯ್ತಾರ ದಿವಸ ಕರ್ಕೊಂಡು ಹೋದ್ರು ಫೋನ್ ಹಚ್ಚಿದ್ರು, ಫೋನ್ ಸ್ವಿಚ್ ಆಫ್ ಮಾಡ್ರೆ. ನಮ್ಮ ಫೋನ್ ಅಂತೂ ಎತ್ತಿಲ್ಲ, ಅಲ್ಲಿದ್ದೆ ಇಲ್ಲಿದ್ದೆ ಅಂತೇಳಿ ನಾವು ಶೈಲೇಶ್ ಅಂಬವ ಸುಳ್ಳು. ಸುಳ್ಳು ಹೇಳಿದ್ರು ಅಥವಾ ನಿಜ ಹೇಳಿದ್ರು ತಿಳ್ಕೊಳ್ಳೋಣ ಅಂದ್ರೆ ಅವರು ಮತ್ತೆ ಊರ್ ಕಡೆ ಬಂದಿಲ್ಲ, ಇವರಿಗೆ ಸಿಗಲೂ ಇಲ್ಲ. ಅಷ್ಟಕ್ಕೂ ಬಕ್ಕಚೌಡಿಯಲ್ಲಿರೋ ಮನೆಯಲ್ಲಿ ಆ ಹುಡುಗರು ಇರ್ತಾ ಇರಲಿಲ್ಲ. ಅಲ್ಲಿ ಅಪ್ಪ, ಅಮ್ಮ, ಅಜ್ಜ, ಮೊಮ್ಮಗಳು ವಾಸವಾಗಿದ್ರು. ಆಗೊಮ್ಮೆ ಈಗೊಮ್ಮೆ ಗಂಡು ಮಕ್ಕಳು ಮನೆಗೆ ಬರ್ತಾ ಇದ್ರು. ಉಳಿದ ಹಾಗೆ ಇಬ್ರು ಬೀದರ್ನಲ್ಲಿ ಸಣ್ಣದೊಂದು ಕಿರಾಣಿ ಅಂಗಡಿ ಇಟ್ಕೊಂಡು ಅಲ್ಲೇ ವಾಸವಾಗಿದ್ರು. ಅವರು ಮೊನ್ನೆ ದಿನ ಊರಿಗೆ ಬಂದು ತಮ್ಮ ವಿನೋದನ್ನ ಕರ್ಕೊಂಡು ಕಾಡಿನ ಕಡೆ ಹೋಗಿದ್ದಾರೆ ಅನ್ನೋದು ಮನೆಯವರಿಗೂ ಗೊತ್ತಿರಲಿಲ್ಲ. ಎಲ್ಲರೂ ವಿನೋದನ ದಾರಿ ಕಾದು ಕೂತಿದ್ದಾಗಲೇ ರೇಣುಕಾ ಕೂಡ ಮಿಸ್ ಆದ್ಲು. ಅವತ್ತು ಡಾಕ್ಟರ್ ಹತ್ರ ಹೋಗೋದಾಗಿ ಹೇಳಿ ಮನೆಯಿಂದ ಹೊರಟ ರೇಣುಕಾ ವಾಪಸ್ ಬಂದಿರಲಿಲ್ಲ. ನನಗೇನು ಗೊತ್ತಿಲ್ಲ, ಹಾಸ್ಪಿಟ್ಲಿಗೆ ಅಂತ ಹೋಗ್ಯಾರ. ಅಲ್ಲಿ ನಮ್ಮ ಹುಡುಗ ಇರ್ತಾರ ತೋರಿಸ್ತಾ ಮತ್ತೆ ಗೊತ್ತಿಲ್ಲ. ನಮ್ಮ ಕೈ ಜೋಸ್ ಇಲ್ಲ ನಮ್ಮಲ್ಲಿ ಬಿ ಬಸ್ ಅದು ಏನು ದವಾಖಾನೆ ಆರಾಮಿಲ್ಲಂದ್ರೆ ಕರ್ಕೊಂಡು. ಅವತ್ತು ರೇಣುಕಾಳನ್ನ ಕರ್ಕೊಂಡು ಹೋದವರು ಅವಳ ಅಣ್ಣಂದಿರು.
ಮೊದಲು ವಿನೋದನ್ನ ಕರ್ಕೊಂಡು ಹೋದವರು ಅವರೇ. ಅವರಿಬ್ಬರು ಕಾಣದಿದ್ದಾಗ ಹೆತ್ತವರು ಪ್ರಶ್ನೆ ಮಾಡೋದು ಈ ಹುಡುಗರನ್ನೇ, ಆದರೆ ಅವರು ಕೈಗೆ ಸಿಗಲಿಲ್ಲ. ಈಗ ಅವರ ವಿರುದ್ಧ ವಿನೋದ್ ತಂದೆ ಕಂಪ್ಲೇಂಟೇ ಕೊಟ್ಬಿಟ್ರು. ಒಂದು ವೇಳೆ ಅವತ್ತು ಅಲ್ಲಿ ಹೆಣ ಸಿಗದಿದ್ರೆ ಈ ಜನ ದೂರು ಕೊಡೋ ಗೋಜಿಗೂ ಹೋಗ್ತಾ ಇರಲಿಲ್ವೇನೋ. ಇನ್ನು ರೇಣುಕಾಳ ಅಣ್ಣಂದಿರು ಕೂಡ ಜೊತೆಗೆ ಬಂದವರು ಏನಾದರೂ ಅಂತ ಕೇಳಿದ್ರೆ ಏನೋ ಒಂದು ಉತ್ತರ ಹೇಳಿ ಜನರನ್ನ ನಂಬಿಸ್ತಾ ಇದ್ರೇನೋ. ಒಟ್ಟಿನಲ್ಲಿ ಸತ್ತವರ ಹೆಣ ಸಿಗಲಿಲ್ಲ ಅಂದ್ರೆ ಅಲ್ಲಿ ಬೇರೆಯದೇ ಸಂದೇಶ ಬಕ್ಕಚೌಡಿ ಗ್ರಾಮದಲ್ಲಿ ಹರಿದಾಡುತ್ತಿತ್ತು. ಇವತ್ತು ಅತ್ಕೊಂಡು ಕೂತಿರೋ ಎರಡೂ ಫ್ಯಾಮಿಲಿಯವರು ಆಗ ಈ ಹುಡುಗ ಹುಡುಗಿಯನ್ನ ಒಂದೇ ಸಮನೆ ಬೈದು ಮಣ್ಣು ತೂರಿಬಿಟ್ಟು ಸಂಬಂಧ ಕಳ್ಕೊಂಡಿದ್ರೂ ಆಶ್ಚರ್ಯ ಇರಲಿಲ್ಲ. ಯಾಕಂದ್ರೆ ಈ ಶವಗಳು ಸಿಕ್ಕಿಲ್ಲ ಅಂದ್ರೆ ಇಬ್ರು ಎಲ್ಲಿಗಾದ್ರೂ ಓಡೋಗಿರಬಹುದು ಅನ್ನೋ ನಿರ್ಧಾರಕ್ಕೆ ಜನ ಬರ್ತಾ ಇದ್ರು. ದೊಡ್ಡಪ್ಪನ ಮಗ ಮತ್ತು ಚಿಕ್ಕಪ್ಪನ ಮಗಳು ಅಂದ್ರೆ ಅಣ್ಣ ತಂಗಿ. ಅವರಿಬ್ಬರು ಯಾಕೆ ಓಡೋಗ್ತಾರೆ ಅಂತ ನಿಮಗನ್ನಿಸಬಹುದು, ಆದ್ರೆ ಆ ಗ್ರಾಮಸ್ಥರಿಗೆ ಹಾಗನ್ನಿಸ್ತಾ ಇರಲಿಲ್ಲ. ಯಾಕಂದ್ರೆ ಅಲ್ಲಿ ವಿನೋದ್ ತನ್ನ ತಂಗಿಯನ್ನೇ ಮದುವೆ ಮಾಡ್ಕೋತೀನಿ ಅಂತ ಅವನ ಸ್ನೇಹಿತರ ಹತ್ರ ಹೇಳಿದ್ದ. ಅದೇ ಈಗ ಇಷ್ಟು ದೊಡ್ಡ ಬಿರುಗಾಳಿ ಬೀಸೋದಕ್ಕೆ ಕಾರಣವಾಗಿಬಿಡ್ತು. ಅಲ್ಲಿ ಎರಡೆರಡು ಜೀವಗಳನ್ನ ಬಲಿ ತಗೊಂಡವರು ಹೇಳಿದ್ದು ಮರ್ಯಾದಾ ಹತ್ಯೆಯ ಕಥೆ. ಬದುಕಿ ಬಾಳ್ಬೇಕಾದ ಹುಡುಗ ಹುಡುಗಿ ಹೆಣವಾಗಿ ಹೋದ್ರು, ಅವರ ನಡುವೆ ಅಲ್ಲಿ ಮರ್ಯಾದೆ ಅಂತಂದು ಸ್ವಂತ ತಂಗಿಯನ್ನ ಜೊತೆಗೆ ತಮ್ಮನ್ನ ಕೊಲೆ ಮಾಡಿದ್ರ. ನಿಜಕ್ಕೂ ಆ ಅಣ್ಣ ತಂಗಿಯ ನಡುವೆ ಸೋದರ ಸಂಬಂಧಕ್ಕೆ ಹೊರತಾದ ಸಂಬಂಧ ಇತ್ತ? ಅಲ್ಲಿ ನಡೆದಿದ್ದೇನು ಅನ್ನೋದನ್ನ ನೋಡೋಣ ಬ್ರೇಕ್ನ ನಂತರ.